Ready for theory? Ready. Take a deep breath. Live it. Breath. Live it. Take a deep breath. Live it. Take a deep breath. Live it. Take a deep breath. Live it. Very good. ನಮಸ್ತೆ ಸ್ನೇಹಿತರೆ, ನನ್ನ ಹೆಸರು ಕುಬೇಂದ್ರ ರೆಡ್ಡಿ ಅಂತೇಳಿ ಪೇಪರ್ಟಮ್ಮಿಂದ ಕಡೆ ನಮ್ಮ ಸ್ನೇಹಿತರು ಡಾಕ್ಟ್ರು ಜೊತೆ ಬಂದಿದ್ದೀನಿ ಕೊರಿಯೋಪ್ರಾಕ್ಟಿಕ್ ಟ್ರೀಟ್ಮೆಂಟ್ಗೆ. ಸೊ ಇದಕ್ಕಿಂತ ಮುಂಚೆ ನಾನು ಇಲ್ಲಿ ಬಂದಿದ್ದೆ. ನಮ್ಮ ಸ್ನೇಹಿತರೊಬ್ರು ಕಿರಣ್ ಅಂತ ಇದ್ರು. ಸೊ ಅವರು ನನಗೆ ಇವರು ಪರಿಚಯ ಮಾಡಿಸಿ ನನಗೆ ಕಳಿಸ್ಕೊಟ್ರು. ಸೊ ಮೊದಲೆಲ್ಲ ತುಂಬಾ ಬಾಡಿ ಪೈನ್, ಬ್ಯಾಕ್ ಮತ್ತೆ ಈ ಕೈ ಪೈನು ಮತ್ತೆ ಇದೆಲ್ಲ ತುಂಬಾನೇ ಪೈನ್ ತುಂಬಾ ಇತ್ತು. ಸೊ ಒಂದು 6 to 7 days